ಬಡವರ ಬಂಧು, ರೈತರ ಚಿಂತಕರು, ದೀನ ದಲಿತರ ನಾಯಕರ, ಯುವಕರ ಕಣ್ಮಣಿ, ರಾಜ್ಯ ಜೆಡಿಎಸ್ ಮುಖಂಡರಾದ ಸನ್ಮಾನ್ಯ ಶ್ರೀ ಸಿದ್ದು ವೈ ಬಂಡಿಯ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ರಾಯಚೂರು ಜಿಲ್ಲಾ ಟಾಸ್ಕ್ ಫೋರ್ಸ್ ಸಮಿತಿ ರಾಯಚೂರು ಭಾರತೀಯ ವೈದ್ಯಕೀಯ ಸಂಘ ರಾಯಚೂರು ಸ್ವಾಮಿ ವಿವೇಕಾನಂದ ಸೇವಾ ಸಂಸ್ಥೆಯ ರಕ್ತ ಭಂಡಾರ ಇವರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 1/4/2021 ರಂದು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಸ್ಥಳ ಜೆಡಿಎಸ್ ಕಾರ್ಯಾಲಯ ಬೈಪಾಸ್ ರೋಡ್ ಲಿಂಗಸಗೂರು. ಕರ್ನಾಟಕ ಜಾನಪದ ಪರಿಷತ್ತು ಬೆಂಗಳೂರು ಜಿಲ್ಲಾ ಘಟಕ ರಾಯಚೂರು ತಾಲೂಕು ಘಟಕ ಲಿಂಗಸಗೂರು ಹಾಗೂ ಮಹಿಳಾ ಘಟಕಗಳಿಂದ ಲಿಂಗಸಗೂರು ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೈದಾನದಲ್ಲಿ ಏಪ್ರಿಲ್ 3, 2021 ರಂದು ಜಾನಪದ ಸಮ್ಮೇಳನ ಕೃತಿಗಳ ಲೋಕಾರ್ಪಣೆ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಮಹಿಳಾ ಘಟಕದ ಪದಗ್ರಹಣ ಕಾರ್ಯಕ್ರಮ ಜರುಗುತ್ತಿದೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಲಿಂಗಸಗೂರಿನ ಜನಪ್ರಿಯ ಶಾಸಕ ಡಿಎಸ್ ಹುಲಿಗಿ ಅವರು ವಹಿಸಿದರು. ಸಚಲಶ್ರೀ ವೇದಿಕೆಯಲ್ಲಿ ಜಾನಪದ ವಿಶ್ವವಿದ್ಯಾಲಯದ ಕುಲಪತಿ ಡಿಬಿ ನಾಯಕ್ ಅವರಿಂದ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿದೆ. ಕಲಾ ಪ್ರದರ್ಶನ ಕಾರ್ಯಕ್ರಮವನ್ನು ರಾಯಚೂರು ಲೋಕಸಭೆ ಸದಸ್ಯ ರಾಜ ಅಮರೇಶ್ ನಾಯಕ್ ಅವರು ಉದ್ಘಾಟಿಸಲಿದ್ದಾರೆ. ಚಿನ್ನದ ಜಾನಪದ ಎಂಬ ಸ್ಮರಣ ಸಂಚಿಕೆಯನ್ನು ಕುಷ್ಟಗಿ ಶಾಸಕ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವರು ಬಿಡುಗಡೆ ಮಾಡಲಿದ್ದಾರೆ. ಇದಲ್ಲದೆ ಡಾಕ್ಟರ್ ಮಹಂತ ಗೌಡ ಪಾಟೀಲ್ ಅವರ ಮೊದಲ ಹೆಜ್ಜೆ ಹಾಗೂ ಸಾಹಿತಿ ಮತ್ತು ಚಳವಳಿ ಡಾಕ್ಟರ್ ಜಯದೇವಿ ಗಾಯಕ್ವಾಡ್ ಅವರ ವೈಶಾಖ ಪೂರ್ಣಿಮೆ ಗಜಲಗಳು ಡಾಕ್ಟರ್ ಶರಣಪ್ಪ ಆನೆಹುಸೂರು ಅವರ ಪತ್ರಿಕಾ ತಲೆಬರಹ ಸೈಯದ್ ಹುಚ್ಪೀರ್ ತಾತ ಅವರ ನವರಸ ಕಥೆಗಳ ಕೃತಿಗಳು ಲೋಕಾರ್ಪಣೆಗೊಳ್ಳಲಿವೆ. ಜಿಲ್ಲೆಯ ಬಯಲಾಟ ಕೋಲಾಟ ಡೊಳ್ಳು ಕುಣಿತ ಜೋಗತಿ ಕುಣಿತ ಕಂಸಾಳೆ ಸೋಪಾನಿ ಹಾಡು ತತ್ವಪದ ಸೇರಿ ಇನ್ನಿತರ ಜಾನಪದ ಕಲಾತಂಡಗಳಿಂದ ಜಾನಪದ ಜಯಂಕಾರಗೊಳ್ಳಲಿದೆ. ವಿವಿಧ ಡ್ಯಾನ್ಸ್ ಅಕಾಡೆಮಿಯ ವಿದ್ಯಾರ್ಥಿಗಳಿಂದ ಜಾನಪದ ನೃತ್ಯ ಪ್ರದರ್ಶನಗೊಳ್ಳುತ್ತಿವೆ. ಸಾಧಕರಿಗೆ ಪ್ರಶಸ್ತಿ ಪತ್ರ ನೀಡಿ ಸನ್ಮಾನಿಸಲಾಗುತ್ತಿದೆ. ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಜಾನಪದ ತಜ್ಞ ಡಾಕ್ಟರ್ ಲಿಂಗನ್ನ ಗೋನಾಳ್ ಅವರು ಆಯ್ಕೆಗೊಂಡಿದ್ದಾರೆ. ಸಂಜೆ 7 ಗಂಟೆಯಿಂದ ಚಿತ್ರನಟ ಹಾಗೂ ಜಾನಪದ ಕಲಾವಿದ ಗುರುರಾಜ್ ಹೊಸಕೋಟೆ ಅವರಿಂದ ಜಾನಪದ ಹಾಸ್ಯ ಹಾಗೂ ಜಾನಪದ ಹಾಡುಗಳ ಜಾನಪದ ಸಂಜೆ ಕಾರ್ಯಕ್ರಮ ಜರುಗುತ್ತಿದೆ. ಕಾರ್ಯಕ್ರಮಕ್ಕೆ ಕರ್ನಾಟಕ ಜಾನಪದ ಪರಿಷತ್ತು ರಾಜ್ಯಾಧ್ಯಕ್ಷ ಟಿ ತಿಮ್ಮೇಗೌಡ, ಹಟ್ಟಿ ಕಂಪನಿ ಅಧ್ಯಕ್ಷ ಮಾನಪ್ಪ ವಜ್ಜಲ್, ರಾಯಚೂರು ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್, ದೇವದುರ್ಗ ಶಾಸಕ ಕೆ ಶಿವನ್ಗೌಡ ನಾಯಕ್, ರಾಯಚೂರು ಗ್ರಾಮೀಣ ಶಾಸಕ ಬಸನ್ಗೌಡ ದದ್ದಲ್, ಮಾನ್ವಿ ಶಾಸಕ ರಾಜಾ ವೆಂಕಟಪ್ಪ ನಾಯಕ್, ದೊರೆ ಸಿಂಧನೂರು ಶಾಸಕ ವೆಂಕಟರಾವ್ ನಾಡ್ಗೌಡ, ಹುನಗುಂದ ಶಾಸಕ ದೊಡ್ಡನ್ಗೌಡ್ ಪಾಟೀಲ್ ಲಕ್ಕಿಹಾಳ್, ರಾಯಚೂರು ವಿಶ್ವವಿದ್ಯಾಲಯ ಕುಲಪತಿ ಹರೀಶ್ ರಾಮಸ್ವಾಮಿ, ರಾಜ್ಯ ಗ್ರಂಥಾಲಯ ನಿರ್ದೇಶಕ ಡಾಕ್ಟರ್ ಸತೀಶ್ ಹೊಸ್ಮನಿ ಅವರು ಬರುತ್ತಿದ್ದಾರೆ. ತಾವು ಬಂದು ಜಾನಪದ ಸೊಗಡು ಸವಿಯಿರಿ. ಬಸವರಾಜ್ ಹುನೂರು, ಎಸ್ 9 ಟಿವಿ, ಲಿಂಗಸಗೂರು.